ಓಂ ನಮಃ ಶಿವಾಯ. ಸಮಸ್ತ ಯೂಟ್ಯೂಬ್ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ವೀಕ್ಷಕರೇ, ಈ ದಿವಸ ನಾವು ತುಂಬ ಅಮೂಲ್ಯವಾದ ಒಂದು ಮನೆ ಮದ್ದಿನ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರೇ, ಸಾಮಾನ್ಯವಾಗಿ ಕೆಲವರಿಗೆ ಬಿಕ್ಕಳಿಕೆ ಬಂದರೆ ನಿಲ್ಲೋದಿಲ್ಲ. ಅವರು ತುಂಬ ಪ್ರಯತ್ನ ಪಡ್ತಾರೆ, ನೀರು ಕುಡಿತಾರೆ, ಮತ್ತು ಉಸಿರು ಕಟ್ಟಿ ನಿಲ್ಲಿಸಿ ಮತ್ತೆ ಪ್ರಯತ್ನ ಪಡ್ತಾರೆ, ನಿಂತೋಯ್ತಾ ಅಂತ ಹೇಳ್ಬಿಟ್ಟು ಅಂತ ನಿಲ್ಲಲ್ಲ ಅದು. ಸೊ ಈ ಸಮಯದಲ್ಲಿ ನಾವು ಏನು ಮಾಡಬೇಕು ಅಂತ ಅಂದರೆ, ಅರಿಶಿಣದ ಕೊಂಬು, ನಮಗೆಲ್ಲರಿಗೂ ಗೊತ್ತಿದೆ ಅರಿಶಿಣದ ಕೊಂಬನ್ನ ತಗೋಬೇಕು. ಮತ್ತು ಎಲೆ ಅಡಿಕೆ ಹಾಕ್ಲಿಕ್ಕೆ ಬಳಸೋವಂಥ ಸುಣ್ಣ, ಆ ಸುಣ್ಣ ಒಂದು ಚಿಟಿಕೆ ಸುಣ್ಣ ತಗೋಬೇಕು. ಒಂದು ಚಿಟಿಕೆ ಸುಣ್ಣ ತೆಗೆದುಕೊಂಡು ಚೆನ್ನಾಗಿ ತೊಳೆದಿರೋವಂಥ ಕಲ್ಲು ಮೇಲೆ ಆ ಸುಣ್ಣವನ್ನು ಹಾಕಿ ಆ ಅರಿಶಿಣದ ಕೊಂಬಿಂದ ತೇಯ್ಬೇಕು. ಅದ್ರ ಮೇಲೆ ತೇಯ್ದಾಗ ಒಂದು ಚಿಟಿಕೆ ಸುಣ್ಣ ಮತ್ತು ಅರಿಶಿಣದ ಕೊಂಬು ಎರಡನ್ನು ತೇಯ್ದಾಗ 2 ಚಿಟಿಕೆಯಷ್ಟು ಆಗಬೇಕು. ಅದ್ರ ಜೊತೆಗೆ ಆ ತೇಯ್ಬೇಕಾದ್ರೆ ಹರಳೆಣ್ಣೆನ ಹಾಕಬೇಕು, ನೀರನ್ನು ಬಳಸಬಾರ್ದು. ತೇಯ್ಬೇಕಾದ್ರೆ ಒಂದು 2-3 ಚಿಟಿಕೆಯಷ್ಟು, 2-3 ಹನಿಯಷ್ಟು ಹರಳೆಣ್ಣೆಯನ್ನು ಹಾಕಿ ಅದನ್ನು ನುಣ್ಣಗೆ ತೇಯ್ಬೇಕು. ಅದು ಪೇಸ್ಟ್ ಥರ ಆಗುತ್ತೆ. ಆ ಪೇಸ್ಟನ್ನು ನಾಲಿಗೆ ಮೇಲೆ ಇಟ್ಕೋಬೇಕು. ಒಂದು 2 ಹನಿಯಷ್ಟು ನಾಲಿಗೆ ಮೇಲೆ ಇಟ್ಟಾಗ ಆ ಕ್ಷಣದಲ್ಲೇ ನಮಗೆ ಬಿಕ್ಕಳಿಕೆ ನಿಂತೋಗುತ್ತೆ. ಇದು ಒಂದು ಉತ್ತಮವಾದ ಮನೆಮದ್ದು. ಇದನ್ನು ಪ್ರಯೋಗ ಮಾಡಿ ಉತ್ತಮವಾದ ಫಲಿತಾಂಶವನ್ನು ಇಮಿಡಿಯೇಟ್ ಕೊಡುತ್ತೆ. ಮತ್ತು ಈ ಬಿಕ್ಕಳಿಕೆಗೆ ಇನ್ನೊಂದು ಮನೆಮದ್ದು, ಸೂಜಿನ ತಗೊಂಡು ಸೂಜಿಯ ತುದಿಗೆ ಕಾಳುಮೆಣಸು, ಒಂದು ಕಾಳುಮೆಣಸನ್ನ ಚುಚ್ಕೊಳ್ಳಿ. ಮತ್ತು ಓಂಕಾಳು, ನಮ್ಮ ಮನೆಯಲ್ಲಿ ಓಂಕಾಳು ನಾವು ಬಳಸ್ತೀವಿ. ಆ 2 ಓಂಕಾಳನ್ನ ಚುಚ್ಕೋಬೇಕು. ಸೂಜಿಯ ತುದಿಗೆ ಓಂಕಾಳು 2 ಮತ್ತು ಒಂದು ಕಾಳು ಮೆಣಸನ್ನ ಚುಚ್ಕೊಂಡು ದೀಪದಿಂದ ಅದನ್ನು ಕಾಯಿಸ್ಬೇಕು. ದೀಪದಿಂದ ಅದು ಕಾಯಿಸಿ ಅರ್ಧ ಸುಟ್ಟೋದ್ಮೇಲೆ ಅದನ್ನು ಸ್ಟಾಪ್ ಮಾಡಬೇಕು. ಅರ್ಧ ಸುಟ್ಟೋದ್ಮೇಲೆ ಅದನ್ನು ಸ್ಟಾಪ್ ಮಾಡಿ, ಆವಾಗ ಅದರಿಂದ ಹೊಗೆ ಬರುತ್ತೆ. ಆ ಹೊಗೆಯನ್ನು ಮೂಗಿಂದ ಎಳ್ಕೋಬೇಕು. ಒಂದು 2 ಸರಿ ಇದನ್ನು ಮಾಡಿದ್ರೆ ಸಂಪೂರ್ಣವಾಗಿ ಬಿಕ್ಕಳಿಕೆ ತನ್ನಷ್ಟಕ್ಕೆ ತಾನೇ ನಿಂತೋಗುತ್ತೆ. ವೀಕ್ಷಕರೇ, ದಯವಿಟ್ಟು ಇದನ್ನು ಮಾಡಿ ಇದರ ಉತ್ತಮ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನನ್ನ ಚಾನಲ್ ಸಸ್ಯಾಮೃತ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನು ಮುಂದೆ ಇನ್ನೂ ಅತ್ಯುತ್ತಮವಾದ ಮನೆಮದ್ದುಗಳನ್ನು ನಾನು ತಿಳಿಸ್ಕೊಡ್ತೀನಿ. ನಿಮ್ಮ ಸ್ನೇಹಿತರಿಗೂ ಇದನ್ನು ತಿಳಿಸಿ. ನಮಸ್ಕಾರ ವೀಕ್ಷಕರೇ, ನಮಸ್ಕಾರ.